बीदी बदी व्यापारी बेंबल को नाले बंद के बेंबल इल्ला अंतिदारे इवरु यारवरु नाले एल्ला होटेल तेरेदिरुत्ते होटेल मालिकर संघद अध्यक्ष पीसी राव हेळिके कोट्टिद्दारे ब्रेकिंग न्यूज ನೋಡ್ತಿರುವಂತಹ ಬೆಳವಣಿಗೆ ನಾಳೆ ಭಾರತ್ ಬಂದ್ಗೆ ಕರೆ ಕೊಡಲಾಗಿದೆ ಆದರೆ ಹೋಟೆಲ್ ಮಾಲೀಕರ ಸಂಘದವರು ಬಂದ್ಗೆ ಕರೆ ಕೊಟ್ಟಿಲ್ಲ ನಮ್ಮ ಎಲ್ಲಾ ಹೋಟೆಲ್ಗಳು ಕೂಡ ಓಪನ್ ಆಗಿರುತ್ತೆ ಅನ್ನೋದನ್ನ ಮಾಹಿತಿ ಕೊಟ್ಟಿದ್ದಾರೆ ಹೋಟೆಲ್ ಮಾಲೀಕರ ಸಂಘದ ಅಧ್ಯಕ್ಷ ಪಿಸಿ ರಾವ್ ಭಾರತ್ ಬಂದ್ ಅಥವಾ ಕರ್ನಾಟಕ ಬಂದ್ ಯಾವುದೇ ಬಂದ್ಗಳಲ್ಲಿ ಹೋಟೆಲ್ಗಳು ಭಾಗವಹಿಸುವುದಿಲ್ಲ ಎಲ್ಲಾ ಹೋಟೆಲ್ಗಳು ತೆರೆದಿರುತ್ತವೆ ಈ ರೀತಿಯ ಬಂದ್ಗಳು ಹೆಚ್ಚು ಹೆಚ್ಚು ಆಗುವುದರಿಂದ ಇದಕ್ಕೆ ನಮ್ಮ ಸಹಕಾರ ಸಹಾನುಭೂತಿ ಇರುವುದೇ ಇಲ್ಲ ಭಾರತ್ ಬಂದ್ ಅಥವಾ ಕರ್ನಾಟಕ ಬಂದ್ ಯಾವುದೇ ಬಂದ್ಗಳಲ್ಲಿ ಹೋಟೆಲ್ಗಳು ಭಾಗವಹಿಸುವುದಿಲ್ಲ ಎಲ್ಲಾ ಹೋಟೆಲ್ಗಳು ತೆರೆದಿರುತ್ತವೆ ಈ ರೀತಿಯ ಬಂದ್ಗಳು ಹೆಚ್ಚು ಹೆಚ್ಚು ಆಗುವುದರಿಂದ ಇದಕ್ಕೆ ನಮ್ಮ ಸಹಕಾರ ಸಹಾನುಭೂತಿ ಇರುವುದೇ ಇಲ್ಲ ಭಾರತ್ ಬಂದ್ ಅಥವಾ ಕರ್ನಾಟಕ ಬಂದ್ ಯಾವುದೇ ಬಂದ್ಗಳಲ್ಲಿ ಹೋಟೆಲ್ಗಳು ಭಾಗವಹಿಸುವುದಿಲ್ಲ ಎಲ್ಲಾ ಹೋಟೆಲ್ಗಳು ತೆರೆದಿರುತ್ತವೆ ಈ ರೀತಿಯ ಬಂದ್ಗಳು ಹೆಚ್ಚು ಹೆಚ್ಚು ಆಗುವುದರಿಂದ ಇದಕ್ಕೆ ನಮ್ಮ ಸಹಕಾರ ಸಹಾನುಭೂತಿ ಇರುವುದೇ ಇಲ್ಲ ಇದು ಪಿಸಿ ರಾವ್ ಹೋಟೆಲ್ ಮಾಲೀಕರ ಸಂಘದ ಅಧ್ಯಕ್ಷರು ಕ್ಲಿಯರ್ ಕಟ್ ಆಗಿ ಮಾತಾಡಿಬಿಟ್ರು ಯಾವುದೇ ಸಂದರ್ಭದಲ್ಲೂ ಯಾವುದೇ ಬಂದ್ ಆಗಲಿ ಕರ್ನಾಟಕ ಆದರೂ ಅಷ್ಟೇ ದೇಶ ಆದರೂ ಅಷ್ಟೇ ನಾವು ಅದಕ್ಕೆ ಸಪೋರ್ಟ್ ಮಾಡಲ್ಲ ಹೋಟೆಲ್ಗಳು ತೆರೆದಿರುತ್ತೆ ಅನ್ನುವ ಕ್ಲಿಯರ್ ಆಗಿ ಅವರ ಮಾಹಿತಿ ಇದೀಗ ನಮ್ಮ ಜೊತೆ ಲೈವ್ ಜಾಯಿನ್ ಆಗಿರೋರು ಕಳಸ ಬಂಡೂರಿ ಸಮಿತಿಯ ಹುಬ್ಬಳ್ಳಿಯಿಂದ ನೇರ ಸಂಪರ್ಕದಲ್ಲಿದ್ದಾರೆ ಅದರ ಅಧ್ಯಕ್ಷದಂತ ಸಿದ್ದಣ್ಣ ತೇಜಿ ಅವರು ಸಿದ್ದಣ್ಣ ಅವರೇ ನಮಸ್ಕಾರ ರೀ ನಾಳೆ ಭಾರತ್ ಬಂದ್ ನಿಮ್ಮ ಮೊದಲ ಮಾತೇನು ಒಂದೇದು ಈ ಮಾರಕ ಕಾಯ್ದೆಗಳನ್ನು ತಂದಿರುವುದು ಬಹಳ ದೊಡ್ಡ ದುರಂತ ಈ ಕಾಯ್ದೆಗಳನ್ನ ಹಿಂಪಡಿಬೇಕು ಅಂತ ಹೇಳಿ ನಾನು ಇವತ್ತಿನವರೆಗೂ ಇಲ್ಲಿವರೆಗೆ ಕೇಳಲಿಕ್ಕೆ ಇಚ್ಛೆ ಪಡ್ತೀನಿ ಕೇಂದ್ರ ಸರ್ಕಾರ ರೈತರ ಪರವಾಗಿ ಇರುವುದು ಆತಂದ್ರೆ ರೈತರನ್ನ ಇವರು ರೈತರ ಆದಾಯವನ್ನು ದುಪ್ಪಟ್ಟು ಮಾಡ್ತೀವಿ ನಾವು ಹಾಗಾಗಿ ಕಾಯ್ದೆ ತರ್ತಾ ಇದೀವಿ ಅಂತಾರೆ ನೀವು ಯಾಕೆ ಮಾರಕ ಅಂತಿದ್ದೀರಿ ಸರ್ ಈ ಕಾಯ್ದೆಗಳನ್ನು ನಾನು ಸಂಪೂರ್ಣವಾಗಿ ಓದಿದ್ದೇವೆ ಈ ಕಾಯ್ದೆಯಲ್ಲಿ ಏನಿದೆ ಅಂತ ನಮಗೆ ಆಲ್ರೆಡಿ ಗೊತ್ತಾಗಿದೆ ಈ ಕಾಯ್ದೆಯಿಂದ ರೈತರಿಗೆ ತೊಂದರೆ ಆಗ್ತದೆ ವಿನ ಇದರಿಂದ ಒಂದು ಪೈಸಾನು ಲಾಭ ಆಗಲ್ಲ ಇವರು ರೈತರಿಗೆ ಒಳ್ಳೇದೇ ಮಾಡೋದಾತಂದ್ರೆ ಸ್ವಾಮಿನಾಥನ ಆಯೋಗದ ವರದಿಯನ್ನ ಪ್ರಣಾಳಿಕೆಯಲ್ಲಿ ಹಾಕಿ ಅದನ್ನ ಯಾಕೆ ತಡೆ ಹಿಡಿದ್ರು ಆ ಪ್ರಣಾಳಿಕೆನ ಇಂಪ್ಲಿಮೆಂಟ್ ಆಗಲ್ಲ ಅಂತ ಯಾಕೆ ಸುಪ್ರೀಂ ಕೋರ್ಟ್ ಹೋದ್ರು ನೋಡಿ ಇವ್ರದ್ದು ಬಹಳ ಕ್ಲಿಯರ್ ಆಗಿದೆ ಇದೊಂಥರ ಹಿಟ್ಲರ್ ಶಾಹಿ ಸರ್ಕಾರ ಅನ್ನೋ ತರ ಇದೆ ಈ ಕಾಯ್ದೆಯನ್ನು ಸುಗ್ರೀವಾಜ್ಞೆ ಮುಖಾಂತರ ತರುವಂತದ್ದು ಏನು ಅವಶ್ಯಕತೆ ಇತ್ತು ಲೋಕಸಭೆ ರಾಜ್ಯಸಭೆಯಲ್ಲಿ ಚರ್ಚೆ ಆಗಬೇಕಾಯ್ತು ಸಾಧಕ ಬಾಧಕರ ಬಗ್ಗೆ ಚರ್ಚೆ ಆಗಬೇಕಾಯ್ತು ಅರಾತುರಿಯಲ್ಲಿ ಯಾಕೆ ಈ ಕಾಯ್ದೆನ ಇಂಪ್ಲಿಮೆಂಟ್ ಆಗಬೇಕಾಯ್ತು ಅದು ಯುದ್ಧದ ಸಮಯದಲ್ಲಿ ಸುಗ್ರೀವಾಜ್ಞೆ ಮುಖಾಂತರ ಕೆಲವೊಂದು ಕಾಯ್ದೆಗಳನ್ನ ತಿದ್ದುಪಡಿ ಮಾಡ್ಯಾರ ನಾವೆಲ್ಲ ಇತಿಹಾಸ ನೋಡಿದ್ದೇವೆ ಆದ್ರೆ ಈ ಲಾಕ್ಡೌನ್ ಇರೋ ಸಮಯದಲ್ಲಿ ದೇಶದಲ್ಲಿ ಕೊರೋನಾ ಇತ್ತು ಲಾಕ್ಡೌನ್ ಇತ್ತು ಆರೋಗ್ಯದ ಬಗ್ಗೆ ಆಹಾರದ ಬಗ್ಗೆ ಜನ ಪರಿಪರಿಯಾಗಿ ಆಲಿಸ್ತಾ ಇದ್ದು ತಮ್ಮ ತಮ್ಮ ಮನೆಯಾಗಿದ್ರು ಜನ ಮನೆಯಿಂದ ಹೊರಗೆ ಬರುವಂತಹ ಸಂದರ್ಭದಲ್ಲಿ ಇಡೀ ದೇಶವನ್ನ ಬಂದ್ ಮಾಡಿ ಲಾಕ್ ಮಾಡಿ ಆ ಟೈಮ್ನಲ್ಲಿ ಇಂಥ ಕಾನೂನುಗಳು ಯಾಕೆ ಇವರು ತರಾತುರಿ ಇಂಪ್ಲಿಮೆಂಟ್ ಮಾಡಬೇಕಾಯ್ತು ಇದು ನೋಡಿದ್ರೆ ಹಿಂದೆ ದೊಡ್ಡ ಹುಣ್ಣಾರ ಇದೆ ಇದ ಕಾರ್ಪೊರೇಟ್ ಕಂಪನಿಗಳ ಪರವಾಗಿರುವಂತಹ ಸರ್ಕಾರ ಹಂಗಾಗಿ ಈಗ ಈ ಕಾಯ್ದೆ ಬರೋಕ್ಕಿಂತ ಪೂರ್ವದಲ್ಲೇನೆ ಸಾಕಷ್ಟು APMC ಅಧಿಕಾರಿಗಳಲ್ಲಿ ಬಳಸ್ತಾ ಇರುವಂತಹ ಕಾರ್ಗಳನ್ನು ಹಿಂಪಡೆದಾರೆ ಇದು ನೋಡಿದ್ರೆ ಎಲ್ಲೇ ಒಂದು ಕಡೆ ನೋಡಿ ಸರ್ ಇವ್ರದ್ದು ಬಹಳ ಇದಕ್ಕೆ ಈ BJP ಸರ್ಕಾರ ಅಧಿಕಾರಕ್ಕೆ ಬಂದಾಗಿನಿಂದ ಕೂಡ ಇವರು ಒಳ್ಳೊಳ್ಳೆ ಪ್ಲಾನ್ಗಳನ್ನು ಮಾಡ್ಕೊಂಡ್ರೆ ಕಾರ್ಪೊರೇಟ್ ಕಂಪನಿ ಪರವಾಗಿ ಹಿಂಗಾಗಿ ಕಾರ್ಪೊರೇಟ್ ಕಂಪನಿ ಪರವಾಗಿನೇ ಇವತ್ತು ಈ ಸರ್ಕಾರ ನಡೆಸ್ತಾ ಇದ್ದಾರೆ ಅಂತ ನನಗೆ ಅನಿಸ್ತಾ ಇದೆ ಸೊ ರೈತರ ಪರವಾಗಿ ಇಲ್ಲ ಸರ್ಕಾರ ಹಾಗಾಗಿ ಈ ಕಾಯ್ದೆಗಳನ್ನು ತರೋ ಪ್ರಯತ್ನ ಮಾಡ್ತಿದ್ರೆ ನಾವು ಅದನ್ನು ವಿರೋಧಿಸ್ತೀವಿ ಅಂತಿದ್ದೀರಿ ಅಲ್ಲಿ ಕಮ್ ಬ್ಯಾಕ್ ಟು ಸಿದ್ದಣ್ಣ ತೇಜ್ ಅವರು ನಿಮ್ಮ ಜೊತೆ ಮಾತಾಡ್ತೀನಿ ನಾನು ಈ ಚರ್ಚೆ ಮುಂದುವರಿಯುತ್ತೆ ಒಂದು ಚಿಕ್ಕ ಬ್ರೇಕ್ ಆದಮೇಲೆ ಎಲ್ಲೂ ಹೋಗಬೇಕಾಯ್ತಾರೆ